ಹಿಂದೆ ಹಲವು ಬಾರಿ, ಪ್ರತಿ ಬಾರಿಯೂ ಪುನರಾವರ್ತನೆಯಾಯಿತು. ಸಾಧ್ಯವಿಲ್ಲ. ಗಾಂಧಿಯವರ ಅಹಿಂಸೆಯ ಮಾಧುರ್ಯ ಕುರಿತು, ಭಗತ್ ಸಿಂಗ್ ಕ್ರಾಂತಿಯ ಕುರಿತು ಓದುವ ಗೌರವ ಯಾರಿಗೆ ಇಲ್ಲ? ಆ ಸಂವಿಧಾನ ಹೇಗಿರಬಹುದು? ಒಬ್ಬ ಸಾಹುಕಾರನ ಮಗ ರಾಷ್ಟ್ರಪತಿ ಆಗುತ್ತಾನಾ? ಸಾಧ್ಯವಿಲ್ಲ. ಪಟೇಲರಿಗೆ ತಿಳಿಸಿದರು, ಹರಡಿದ ತುಣುಕುಗಳಿಂದ ನೀವು ಅಖಂಡ ಭಾರತ ಮಾಡ್ತೀರಾ ಮತ್ತು ಟಾಟಾಗೆ ಹೇಳಿದರು, ಒಂದು ಗುಲಾಮ ದೇಶದಲ್ಲಿ ನೀವು ಕೈಗಾರಿಕಾ ಕ್ರಾಂತಿಯನ್ನು ತರುತ್ತೀರಿ? ಸಾಧ್ಯವಿಲ್ಲ. 27 ವರ್ಷಗಳ ಹಿಂದೆ ನಮಗೂ ಹೇಳಿದರು, ನೀವು ಇಷ್ಟು ಬೇಗ ದೊಡ್ಡ ಕಂಪನಿಯಾಗಲು ಎಲ್ಲಿ ಸಾಧ್ಯ? ಸಾಧ್ಯವಿಲ್ಲ. ಆದರೂ ನಾವು ಬಿಡಲಿಲ್ಲ. ಪ್ರಪಂಚದ ವಿಷಯಗಳನ್ನು ಕೇಳಿದ್ವಿ, ಆದರೆ ನಾವು ದಾರಿ ತಪ್ಪಲಿಲ್ಲ. ಹೇಳಿದಾಗಲಿಲ್ಲ ಸಾಧ್ಯವಿಲ್ಲ. ನಿಮ್ಮ ಮುಖದಲ್ಲಿ ನಗು ಮೂಡಿಸಲು, ಕಣ್ಣುಗಳಲ್ಲಿ ಬೆಂಕಿಯನ್ನು ನೋಡಲು ನಿರ್ಧರಿಸಿದ್ದೇವೆ. ಹೇಗೆ ಸಾಧ್ಯವಿಲ್ಲ? ಏಕೆಂದರೆ ಮಾಡುವವರು ಇದನ್ನು ಮೊದಲು ಮಾಡಿದ್ದಾರೆ. ಜನರಿಂದ ಆಗೋದಿಲ್ಲ ಎಂದು ಉತ್ತರಿಸಿದ್ದೇವೆ. ಮ್ಯಾನ್ಕೈಂಡ್ ಫಾರ್ಮಾ, ನಾವು ಮುಂದೆ ಹೋದೆವು, ಹೊಸ ಇತಿಹಾಸ ಬರೆದುಕೊಂಡಿವೆ ಮತ್ತು ಒಂದು ಸಣ್ಣ ಕಂಪನಿಯನ್ನು ದೇಶದ ಪ್ರಮುಖ ಕಂಪನಿಯನ್ನಾಗಿ ಮಾಡಿದ್ವಿ. ಮತ್ತು ಈಗ ಅದೇ ಜನರು ಹೇಳುತ್ತಾರೆ, ಇವರು ನಂಬರ್ ಒನ್ ಆಗುವುದು ಕಷ್ಟವಲ್ಲ, ಗುರಿ ದೂರವಿಲ್ಲ. ಆದರೆ ಈಗ ನಮಗೆ ಮತ್ತೊಂದು ಹಠವಿದೆ, ನಾವು ಗುರಿಗಿಂತ ಮುಂದೆ ಹೋಗಬೇಕು. R&D, ಮ್ಯಾನುಫ್ಯಾಕ್ಚರಿಂಗ್, IT, ಡಿಜಿಟಲ್ ಮಾರ್ಕೆಟಿಂಗ್, ತರಬೇತಿ, ಲಾಜಿಸ್ಟಿಕ್ಸ್ಗಳನ್ನು ಪ್ರತಿ ವಿಭಾಗದಲ್ಲೂ ವಿಶ್ವ ದರ್ಜೆಗೆ ತರಬೇಕು. ಕಂಪನಿಯನ್ನು ಮೀರಿ ಒಂದು ಸಂಸ್ಥೆ ಆಗಬೇಕು. ಈಗ ಇದನ್ನು ಕೇಳಿ ಜನ ಹೇಳ್ತಾರೆ, ಸಾಧ್ಯವಿಲ್ಲ. ಮತ್ತು ನಾವು ಮತ್ತೆ ಹೇಳುತ್ತೇವೆ, ಹೇಗೆ ಸಾಧ್ಯವಿಲ್ಲ? ಮ್ಯಾನ್ಕೈಂಡ್ ಫಾರ್ಮಾ ವಿಷನ್ 2030, ಸಂಸ್ಥೆ ಮಾಡಬೇಕು, ಹೇಗೆ ಸಾಧ್ಯವಿಲ್ಲ?